ಪರಿಷತ್ತಿನ ಚುನಾವಣೆಯನ್ನ ಗಂಭೀರವಾಗಿ ಪರಿಗಣಿಸಿ ಸರ್ಕಾರಕ್ಕೆ ಪಾಠ ಕಲಿಸಬೇಕು. ಚಿಂತಾಮಣಿಯಲ್ಲಿ ಮೈತ್ರಿ ಅಭ್ಯರ್ಥಿ ವೈ ಎ ನಾರಾಯಣಸ್ವಾಮಿ ಪರ ಅಬ್ಬರ ಪ್ರಚಾರ. ಚಿಂತಾಮಣಿ ರಾಜ್ಯ ಸರ್ಕಾರ ಹಣಬಲ ಧನಬಲದಿಂದ ಎಲ್ಲಾ ಕ್ಷೇತ್ರಗಳಲ್ಲೂ ಅಧಿಕಾರದ ದುರುಪಯೋಗ ಪಡಿಸಿಕೊಳ್ಳುತ್ತಿದೆ. ವಿಧಾನ ಪರಿಷತ್ತಿನ ಚುನಾವಣೆಯನ್ನ ಗಂಭೀರವಾಗಿ ಪರಿಗಣಿಸಿ ಸರ್ಕಾರಕ್ಕೆ ಪಾಠ ಕಲಿಸಬೇಕು ಎಂದು ಮಾಜಿ ಮುಖ್ಯಮಂತ್ರಿ ಸದಾನಂದಗೌಡ ತಿಳಿಸಿದ್ರು. ಅವರು ನಗರದ ವಿವಿಧ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿದ ನಂತರ ಏರ್ಪಡಿಸಿದ್ದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ವೈ ಎ ನಾರಾಯಣಸ್ವಾಮಿ ಪರವಾಗಿ ಮತಯಾಚನೆ ಮಾಡಿ ಮಾತನಾಡಿದ್ರು. ನಾಲ್ಕನೇ ಬಾರಿ ಸ್ಪರ್ಧಿಸಿರುವ ನಾರಾಯಣಸ್ವಾಮಿಗೆ ಉತ್ಸಾಹ ತುಂಬಬೇಕು, ಅವರಿಗೆ ಶಕ್ತಿ ತುಂಬುವ ಸಂದೇಶವನ್ನ ಕಳುಹಿಸಬೇಕು. ನಿಮ್ಮ ವಿಶ್ವಾಸಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಕೆಲಸ ಮಾಡುತ್ತಾರೆ. ವಿಧಾನ ಪರಿಷತ್ತು ಮೇಧಾವಿಗಳ ಸಂಸ್ಥೆಯಾಗಿದೆ. ವಿಧಾನಸಭೆಗಿಂತ ಹೆಚ್ಚಿನ ಮಹತ್ವ ವಿಧಾನ ಪರಿಷತ್ತಿಗಿದೆ. ಶಿಕ್ಷಕರು ಉತ್ತಮ ವ್ಯಕ್ತಿಗಳನ್ನ ಆಯ್ಕೆ ಮಾಡಬೇಕು ಎಂದು ಮನವಿ ಮಾಡಿದ್ರು. ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ ಮಾತನಾಡಿ, ಮೇಧಾವಿಗಳು, ಚಿಂತಕರು, ಬುದ್ದಿವಂತರು, ವಿಚಾರವಂತರ ಪ್ರತಿನಿಧಿಸುವಂತಹ ವಿಧಾನ ಪರಿಷತ್ತಿಗೆ ಇತ್ತೀಚಿನ ವರ್ಷಗಳಲ್ಲಿ ಹಣಬಲ ಉಳ್ಳವರು, ಅಧಿಕಾರ ಬಲ ಉಳ್ಳವರು, ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ ಸೋತಿರುವ ರಾಜಕಾರಣಿಗಳು ಪ್ರವೇಶ ಪಡೆಯುತ್ತಿರುವುದು ದುರಾದೃಷ್ಟಕರ. ವಿಧಾನಸಭೆಗಿಂತ ವಿಧಾನ ಪರಿಷತ್ತು ಭಿನ್ನ ಎಂಬುದು ಮರೆಯಾಗುತ್ತಿದೆ ಎಂದರು. ವೈ ಎ ನಾರಾಯಣಸ್ವಾಮಿ ಶಿಕ್ಷಕರ ಸಮಸ್ಯೆಗಳನ್ನು ದಿಟ್ಟವಾಗಿ ಮಂಡನೆ ಮಾಡುವ ಶಕ್ತಿಯನ್ನು ಹೊಂದಿರುವ ಹಾಗೂ ಸಮಸ್ಯೆಗಳನ್ನು ಬಗೆಹರಿಸುವ ಶಕ್ತಿಯನ್ನು ಹೊಂದಿದ್ದಾರೆ. ಬೇರೆ ವಿಷಯಗಳಲ್ಲೂ ಸದನದಲ್ಲಿ ದಿಟ್ಟವಾಗಿ ವಿಷಯಗಳ ಮಂಡನೆ ಮಾಡುವ ಛಾತಿ ಇದೆ. ಹಾಗಾಗಿ ನಾಲ್ಕನೇ ಬಾರಿ ಅತ್ಯಧಿಕ ಮತಗಳಿಂದ ಅವರನ್ನು ಆಯ್ಕೆ ಮಾಡಿ ವಿಧಾನ ಪರಿಷತ್ತಿಗೆ ಕಳುಹಿಸಬೇಕು ಎಂದರು. ಅಭ್ಯರ್ಥಿ ವೈ ಎ ನಾರಾಯಣಸ್ವಾಮಿ ಮಾತನಾಡಿ, ಶಿಕ್ಷಕರ ಮತಕ್ಕೆ ಚ್ಯುತಿ ಬಾರದಂತೆ ಕಳೆದ 18 ವರ್ಷಗಳಿಂದ ಕೆಲಸ ಮಾಡಿದ್ದೇನೆ. ಶಿಕ್ಷಕರ ಸಮಸ್ಯೆಗಳನ್ನು ಪರಿಹರಿಸುವುದು, ಗೌರವವನ್ನು ಕೊಡಿಸುವುದು, ಸಮಾಜದಲ್ಲಿ ಶಿಕ್ಷಕರು ತಲೆ ಎತ್ತಿ ಬದುಕುವಂತೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ. ಯಾವುದೇ ಜಾತಿ ಮತ ಎಣಿಸಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಪ್ರಾಮಾಣಿಕ ಮತ್ತು ಪಾರದರ್ಶಕವಾಗಿ ನಡೆದುಕೊಂಡಿದ್ದೇನೆ ಎಂದು ತಿಳಿಸಿದರು. ಮಾಜಿ ಶಾಸಕ ರಾಜಣ್ಣ, ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್, ವಿಕ್ರಮ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಸಿಎನ್ ನರಸಿಂಹರೆಡ್ಡಿ ಸೇರಿದಂತೆ ಅನೇಕ ಮುಖಂಡರು ಭಾಗವಹಿಸಿದ್ದರು. ಇವತ್ತು ಒಂದು ಚಿಂತಕರ ಚಾವಣಿ ಅಂತ ಹೇಳುವಂತ ಒಂದು ಮಾತಿ ನಮ್ಮ ಮೈಸೂರು ಮಹಾರಾಜರು ಪ್ರಜಾತಂತ್ರ ವ್ಯವಸ್ಥೆಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳುವಂತ ಆಗಿನ ಕಾಲದಲ್ಲಿ ಒಂದು ಚರ್ಚಾ ಕೇಂದ್ರವಾಗಿ ವಿಧಾನ ಪರಿಷತ್ತು ಅಂತ ಹೇಳುವಂಥದ್ದು ಮಾಡಿದ್ದೇನೆ. ವಿಧಾನಸಭೆ ನಿಮ್ಗೆ ಗೊತ್ತಿದೆ, ಸಾಧಾರಣವಾಗಿ ಎಲ್ಲ ವಿಚಾರಗಳನ್ನ ಒಟ್ಟುಗೂಡಿಸಿ ಮಾತಾಡಬಲ್ಲಂತ ಒಬ್ಬ ಶಾಸಕ ವಿಧಾನಸಭೆಗೆ ಹೋಗ್ತಾನೆ. ಆದರೆ ವಿಧಾನ ಪರಿಷತ್ತಿಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆ ಕ್ಷೇತ್ರದ ಸ್ಪೆಷಲಿಸ್ಟ್ಗಳು, ಅಧ್ಯಾಪಕರ ಕ್ಷೇತ್ರ ಇರ್ಬೋದು, ಗ್ರ್ಯಾಜುಯೇಟ್ಸ್ ಕ್ಷೇತ್ರ ಇರ್ಬೋದು, ನಿಮ್ಮ ಲೋಕಲ್ ಬಾಡೀಸಿಂದ ಇರ್ಬೋದು, ನಿಮ್ಮ ವಿಜ್ಞಾನಿ ಮತ್ತು ಎಕ್ಸ್ಪರ್ಟ್ಸ್ ಅವರಿಂದ ಬರುವಂಥದ್ದು ಇರ್ಬೋದು, ಕಲೆ ಸಾಹಿತ್ಯ ಸಂಸ್ಕೃತಿಯಿಂದ ಬರುವಂಥ ಬೇರೆ ಬೇರೆ ಏರಿಯಾದಿಂದ ಬರುವಂಥ ಒಂದು ಚಿಂತಕದ ಚಾವಣಿಯಲ್ಲಿ ಸಾಧಾರಣವಾಗಿ ವಿಧಾನಸಭೆಯಲ್ಲಿ ಪರವಾಗಿ ಕೃಷ್ಣಾರೆಡ್ಡಿ, ನಾನು ನಮ್ಮ ಮುಖ್ಯಮಂತ್ರಿಯೆಲ್ಲ ನಾವು ಬಂದಿದ್ದು ಈ ಸರಿ ನಿಮ್ಮಲ್ಲಿ 100% ಒಟ್ಟು ನಮಗೆ ಕೊಡೋದು ಒಂದೇ ಒಂದು ಆಚೆ ಒಟ್ಟಾಗಿ ಅವ್ರಿಗೆ ಈ ಸರಿ ಭಾರಿ ಜೋರಿನಲ್ಲಿ ಸ್ವಲ್ಪ ನಾವು ಆಡಳಿತ ಮತ್ತು ಬೇರೆ ಎಲ್ಲ ರೀತಿಯಲ್ಲಿ ಒತ್ತಡ ಹಾಕುವಂಥದ್ದು ಇದನ್ನೆಲ್ಲ ಮಾಡುವಂಥದ್ದು ಕೂಡ ಇಂಟೀರಿಯರ್ ಮಾಡಬೇಕು.
ಹೇಳಿ ಜನವಿರೋಧಿಯಾದಂತಹ ವಿಚಾರಗಳನ್ನು ತಮ್ಮ ಸ್ವಾರ್ಥಕ್ಕೋಸ್ಕರ ಮಾಡುವಂತದನ್ನು ಮಾಡ್ತಾ ಇದ್ದಾರೆ. ಇದನ್ನ ಒಂದು ರೀತಿಯಲ್ಲಿ ಸಾರ್ವಜನಿಕರಿಗೆ ತಿಳಿಸುವುದರ ಜೊತೆಗೆ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ಪ್ರಸ್ತಾಪ ಮಾಡುವಂತ ಒಬ್ಬ ಯೋಗ್ಯ ಅಭ್ಯರ್ಥಿ ಬೇಕು. ಅವರು ಹೇಳಿದ ರೀತಿಯಲ್ಲಿ ವಿಧಾನ ಪರಿಷತ್ ಅಂತ ಹೇಳಿದ್ರೆ ಒಂದು ಕಾಲಘಟ್ಟದಲ್ಲಿ ಮೈಸೂರಿನ ಮಹಾರಾಜರು ಅದನ್ನು ಮಾಡುವಾಗ ಅವರ ಆಲೋಚನೆ ಏನಿತ್ತು ಅಂತ ಹೇಳಿದ್ರೆ ಬೇರೆ ಬೇರೆ ಕ್ಷೇತ್ರದ ತಜ್ಞರು ಇರಬೇಕು, ಆಯಾ ಕ್ಷೇತ್ರದ ವಿಚಾರಗಳನ್ನು ಅಲ್ಲಿ ಪ್ರಸ್ತಾಪ ಮಾಡಬೇಕು. ಅದಕ್ಕಾಗಿಯೇ ವಿಧಾನಸಭೆಯಲ್ಲಿ MLA ಎಲ್ಲರೂ ಒಟ್ಟಾಗ್ತಾರೆ, ಹಂಗೇನಿಲ್ಲ. ಇಲ್ಲಿ ವಿಧಾನ ಪರಿಷತ್ನಲ್ಲಿ ಗ್ರಾಜ್ಯುಯೇಟ್ ಕಾನ್ಫರೆನ್ಸ್, ಗ್ರಾಜ್ಯುಯೇಟ್ ಸಮಸ್ಯೆಗಳು, ಟೀಚರ್ಸ್ ಕಾನ್ಫರೆನ್ಸ್ ನಿಮ್ಮ ಸಮಸ್ಯೆಗಳನ್ನು ತಿಳ್ಕೊಳ್ಳಿಕ್ಕೆ, ಲೋಕಲ್ ಬಾಡೀಸ್ ಅದು ಲೋಕಲ್ ಬಾಡಿಯ ಸಮಸ್ಯೆಯನ್ನು ತಿಳ್ಕೊಳ್ಳಿಕ್ಕೆ ತಜ್ಞರು ವಿಜ್ಞಾನಿಗಳಿರ್ಬೋದು ಬಾಕಿಯವರು ಇರ್ಬೋದು, ದಯವಿಟ್ಟು ಅಲ್ಲಿ ಮಾತಾಡಬೇಡಿ ಒಂದು 2 ನಿಮಿಷ. ಈ ರೀತಿ ಬೇರೆ ಬೇರೆ ಪ್ರತ್ಯೇಕ ಆದ ಕಾರಣ ಇದಕ್ಕೆ ವಿಧಾನಸಭೆಗಿಂತ ಹೆಚ್ಚು ಮಹತ್ವ ಇದೆ. ಮತ್ತು ಸುಮಾರು ಅವರು ಹೇಳಿದ ರೀತಿಯಲ್ಲಿ ಸುಮಾರು 34 MLAಗಳ ಕ್ಷೇತ್ರ, 5 MP ಕ್ಷೇತ್ರದ ಸಮಗ್ರ ಅಲ್ಲಿರುವಂಥ ಎಲ್ಲ ವಿಚಾರಗಳನ್ನು ಕೂಡ ಇದರ ಜೊತೆ ಪ್ರಸ್ತಾಪ ಮಾಡುವಂಥದ್ದು. ನಾರಾಯಣ ಸ್ವಾಮಿ ನೀವು ನೋಡಿರ್ಬೋದು, ಇವೆಲ್ಲ ಎಲ್ಲರೂ ಪಾಠ ಹೇಳಿಕೊಡೋರು, ಅವರು ಕೂಡ ಹಿಂದೆ ಪಾಠ ಹೇಳಿಕೊಡುವರಾಗಿದ್ದು, ಅವರು MS ರಾಮಯ್ಯದಲ್ಲಿ ಪ್ರಸ್ತರಾಗಿದ್ದವರು. ಒಬ್ಬ ರಾಜಕಾರಣಿ ರಾಜಕಾರಣಕ್ಕೆ ಪ್ರವೇಶ ಮಾಡಿದ ಮೇಲೆ ಡಾಕ್ಟರೇಟ್ ಪದವಿ ಯಾರಾದರೂ ಒಬ್ಬ ಪಡೆದಿದ್ದರೆ ಅದು ನಾರಾಯಣ ಸ್ವಾಮಿ ಮಾತ್ರ. ಅದು ಕೂಡ ಅವರು ಈ ಬರಡು ಭೂಮಿ, ನನ್ನಲ್ಲಿ ಈಗ ಬರುವ ಕೃಷ್ಣಾರೆಡ್ಡಿ ಅವರು ಹೇಳ್ತಾ ಇದ್ರು, ಈ ಬರಡು ಭೂಮಿ ಸರ್ ನಮ್ಮೂರು, ಅಲ್ಲಿ ನೀರುಗಳಿಲ್ಲ, ಮತ್ತೊಂದಿಲ್ಲ, ಎತ್ತಿನ ಹೊಳೆ ಇಲ್ಲಿ ಕೊಡಬೇಕು ಅಂತ ಹೇಳಿದ ಮೇಲೆ ಎತ್ತಿನ ಹೊಳೆ ನೀರು ಇಲ್ಲಿಗೆ ಬರಬೇಕು ಅಂತ ಹೇಳುವಂಥ ಪ್ರಾರಂಭ ಆದ ಮೇಲೆ ಇವರು ನೀರಾವರಿ ಬಗ್ಗೆ ಅಧ್ಯಯನ ಮಾಡಿ ಅದಕ್ಕೆ ಒಂದು ಡಾಕ್ಟ್ರೇಟ್. ಒಂದು ಚುನಾವಣೆಯ ಅಭ್ಯರ್ಥಿಯೂ ಆದಂತಹ ಮಾನ್ಯ YS ಅಂತಂದ್ರೆ ಅವರಿಗೆ ಆತ್ಮೀಯತೆ ಸಾಗುತ್ತೆ. ಹಾಗೆ ನೋಡಿದ ಎಲ್ಲ ನಮ್ಮ ಈ ಒಂದು ಚುನಾವಣೆಯಲ್ಲಿ ಪ್ರತಿನಿಧಿಗೆ ಮತದಾರರು ಹಾಗೂ ಆತ್ಮೀಯ ಮೂರನೇ ತಾರೀಕು ನೀವೇ ಆಯ್ಕೆ ಮಾಡುವುದಾದಂತ ಆಗ್ನೇಯ ಶಿಕ್ಷಕ ಕ್ಷೇತ್ರದ ಚುನಾವಣೆ ನಡೆಯಲಿದೆ. 5 ನಿಮಿಷ 5 ನಿಮಿಷ 3 ತಾರೀಕು ಇನ್ನೆಲ್ಲ ಒಂದು 8-9 ದಿನ ಮಾತ್ರ ಬಾಕಿ ಕೇಳಿಸ್ತದ. ಆಗ್ನೇಯ ಶಿಕ್ಷಕ ಕ್ಷೇತ್ರ ಚುನಾವಣೆ ನಡೀತಾ ಇದೆ, ಅದರಲ್ಲಿ ನಾನು ನಿಮ್ಮೆಲ್ಲರ ಅಭ್ಯರ್ಥಿಯಾಗಿ ಖಂಡಿಸ ಬಂದಿದ್ದೇನೆ. ನಿಮ್ಮೆಲ್ಲರ ಅಭ್ಯರ್ಥಿ ಯಾಕೆ ಹೇಳ್ತೀನಿ ಅಂದ್ರೆ, ನಾವು ನೀವು 18 ವರ್ಷದಿಂದ ಒಂದೇ ಕುಟುಂಬದವರ ಕೆಲಸ ಮಾಡ್ತೀವಿ. ಕಷ್ಟ ಸುಖ ದುಃಖ ತುಂಬಾನಿಗಳಿಗೆ ಒಬ್ಬರಿಗೊಬ್ಬರಿಗೂ ಸ್ಪಂದಿಸ್ಕೊಂಡು ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಸಮಸ್ಯೆಗಳಿಗೆ ಪರಿಹಾರ ಕಂಡು ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿಕೊಂಡು ನಾವೆಲ್ಲರೂ 18 ವರ್ಷ ಮುಂದೆ ಸಾಗಿದ್ದೇವೆ. 18 ವರ್ಷದ ಈ ಒಂದು ಬಹಳ ದೀರ್ಘಾವಧಿ ಕಾಲದಲ್ಲಿ ಡಿಗ್ರಿ ಕಾಲೇಜ್ ಸಂಬಂಧಪಟ್ಟಂತ ಅನೇಕ ವಿಚಾರಗಳನ್ನ ವಿಧಾನ ಪರಿಷತ್ನಲ್ಲಿ ವಿಧಾನ ಪರಿಷತ್ ಹೊರಗೆ ಮತ್ತು ಒಳಗೆ ಪ್ರತಿಪಾದನೆ ಮಾಡಿದ್ದೇವೆ, ಸಮಸ್ಯೆ ಪರಿಹಾರ ಕಂಡುಕೊಂಡಿದ್ದೇವೆ. ಡಿಗ್ರಿ ಕಾಲೇಜುಗಳಿಗೆ ನೇಮಕ ಮಾಡಬೇಕು ಅಂತ ಪ್ರಶ್ನೆ ಬಂದಾಗ KPSCಗಿಂತ ಮೊದಲು ಪರೀಕ್ಷೆ ಮಾಡಬೇಕು ಶುರು ಮಾಡಿದ ಪರೀಕ್ಷೆಯನ್ನು ಬರೆಸಿ ಶುರು ಮಾಡಿಸಿ ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿದ್ದರು. PU ಕಾಲೇಜುಗಳು ಡಿಗ್ರಿ ಕಾಲೇಜಿಗೆ ಪರೀಕ್ಷೆ ಮುಖಾಂತರ ಅರ್ಹತ ಪರೀಕ್ಷೆ ಪಾಸ್ ಮಾಡಬೇಕು ಶುರು ಮಾಡಿದ್ರೆ ಎಲ್ಲ ಒಂದು ಕಡೆ ನ್ಯಾಯ ಸಿಗುವುದಿಲ್ಲ ಅಂತ ಒಂದು ಭಾವನೆ ಇಟ್ಕೊಂಡು ಮಾಡಿದ್ದಾರೆ. ಇವತ್ತು ಡಿಗ್ರಿ ಕಾಲೇಜುಗಳಲ್ಲಿ 4 ಕಾಲೇಜುಗಳಲ್ಲಿ ಪ್ರಿನ್ಸಿಪಾಲ್ ಎಲ್ಲೂ ಇಲ್ಲ, ಒಬ್ಬರು ಇದ್ದಾರೆ ಅಷ್ಟೆ, ಅದು ಇಲ್ಲ. ಸುಮಾರು 2,400 ಹುದ್ದೆಗಳಿಗೆ ನಮ್ಮ ಸರ್ಕಾರ ಇದ್ದಾಗ ಅಪಾಯಿಂಟ್ ಮಾಡಿ ಆರು ಕೊಟ್ಟರಲ್ಲ, 5 ವರ್ಷ ಆಯ್ತು ಸಾವಿರ ರಿಕ್ರೂಟ್ ಮಾಡಿದ್ದೇವೆ, 1,242 ಹುದ್ದೆಗೆ ರಿಕ್ರೂಟ್ ಮಾಡಿದ್ದೇವೆ. ಆದರೆ ಒಂದೊಂದು ವಿಚಾರದಲ್ಲಿ ಕೋರ್ಟ್ ಹೋಗಿ ಅಲ್ಲೇ ಬಹಳಷ್ಟು ಹುದ್ದೆಗಳು ಖಾಲಿ ಇದೆ. ಡಿಗ್ರಿ ಕಾಲೇಜ್ ನಡೀತಾ ಇದ್ದು ಇವತ್ತು ಗೆಸ್ಟ್ ಲೆಕ್ಚರ್ಸಿಂದ, ನಮ್ಮ ಸರ್ಕಾರ ಇದ್ದಾಗ ಗೆಸ್ಟ್ ಲೆಕ್ಚರ್ಸ್ಗೆ 28-35,000 ಸಂಬಳ ಜಾಸ್ತಿ ಮಾಡಿ ಇವೆಲ್ಲ ಹೋರಾಟ ಮಾಡಿದೆ.
ಅದು ಈ ಸರ್ಕಾರ ಬಂದು ಇನ್ನು ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ನೀವೆಲ್ಲರೂ ಬೇಡಿಕೆ ಒಂದೇ, ಕಾಯಂಆಗಿ ನಿಮ್ಮನ್ನ ಸರ್ವಿಸ್ ಅಲ್ಲಿ ವಿಲೀನ ಮಾಡಬೇಕು ಅಂತ ಕಾಯಂ ಇದೆ. ಸೊ ಅದ್ರ ಬಗ್ಗೆ ನೀವು ಹೋರಾಟ ಇದು ನಾವು ಇದ್ದೇವೆ ಅನ್ನೋ ಮಾತನ್ನು ಹೇಳಿ ಇವತ್ತು ಸಮಸ್ಯೆಗಳಿಂದ ಹೆಚ್ಚಾಗಿ ಚುನಾವಣೆ ಹತ್ರ ಬಂದಿದೆ. ನಿಮ್ಮ ಧ್ವನಿಯಾಗಿ ಕೆಲಸ ಮಾಡಿದ್ದೀನಿ. ಆರನೇ ವೇತನ UGC ಸ್ಕೇಲ್ಸ್ ಕೊಡಬೇಕಾದ್ರೆ, ಏಳನೇ ವೇತನ UGC ಸ್ಕೇಲ್ಸ್ ಕೊಡಬೇಕಾದ್ರೆ ನಾವೆಲ್ಲರೂ ಎಷ್ಟು ಪ್ರಯತ್ನ ಮಾಡಿದ್ದೀವಿ ನಿಮಗೆಲ್ಲ ಗೊತ್ತಿದೆ. ನಿಮ್ಮಲ್ಲಿ ಕೆಲವು ಹೊಸದಾಗಿ ಅಪಾಯಿಂಟ್ ಮಾಡೋದವ್ರಿಗೆ ಹೋರಾಟದ ಬಗ್ಗೆ ಗೊತ್ತಿಲ್ಲ, ಹಳಬರಿದ್ದಾರೆ ಅವರಿಗೆಲ್ಲ ಹೋರಾಟ ಗೊತ್ತಿದೆ. ಅವರೆಲ್ಲರೂ ಫ್ರೀಡಮ್ ಪಾರ್ಕಲ್ಲಿ ಅವತ್ತು ಸುಮಾರು ದಿನಗಳು ಹೋರಾಟ ಮಾಡಿದ್ದು ಆರನೇ ವೇತನ UGC ತಗೊಳ್ಳೋದಿದೆ. ಅವತ್ತು ನಾವು ಮಾನ್ಯ ಮುಖ್ಯಮಂತ್ರಿ ಸದಾನಂದಗೌಡ ಸರ್ ಮುಖ್ಯಮಂತ್ರಿಗಳಾಗಿದ್ದರು, VS ಆಚಾರ್ಯ ಎಜುಕೇಶನ್ ಮಿನಿಸ್ಟರ್ ಆಗಿದ್ದರು. ಆ ಸಂದರ್ಭದಲ್ಲಿ ನಾವೇ ಅವತ್ತು ಆರನೇ ವೇತನ ಆಯೋಗದ ವರದಿಯನ್ನು ಆರನೇ UGC 6th UGC ಸ್ಕೇಲ್ಸನ್ನು ಇನ್ಕ್ಲೂಡ್ ಮಾಡಿಸಿದ್ದು. ಅದಾದಮೇಲೆ ಮನೆ 7th ಆಗಿದೆ. ನಿಮಗೆಲ್ಲ ಆರಿಯರ್ಸ್ ಬೇಕಾದರೂ ಅದಕ್ಕೂ ಹೋರಾಟ ಮಾಡಿ ಸರ್ ನಿಮ್ಮ ಜೊತೆ ಇದ್ದೇವೆ. ಆದ್ದರಿಂದ ಈ ಸಂದರ್ಭದಲ್ಲಿ ನೀವೆಲ್ಲರೂ ನಮ್ಮ ಜೊತೆ ನಿಂತ್ಕೋಬೇಕು ಅನ್ನೋ ಮನವಿಯನ್ನು ಮಾಡೋಕ್ಕೆ ಬಂದಿದ್ದೇನೆ.